ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರಕ್ತಖಚಿತವಾದ ರಥದ ಮೇಲೆ ಸಾಸಿರವಾಜಗಳನ್ನು ಹಿಡಿದು ರಥಸಪ್ತಮಿಯ ಸೂರ್ಯನಂತೆ ಪರಿಶೋಭಿಸುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತಿನ್ನೇನು ಮಾವ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನು ಈ ದಕ್ಷ ದೇವ. ನೀ ನೋಡು ಚಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನು. ದಕ್ಷ ದೇವ, ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದ ದಕ್ಷಪತಿಯ ಜಾಮಾತ. ಚಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೇಶಗಳಾದವರಲ್ಲಿ ನೀವು ಮತ್ತು ಮೃಗದೇವರು ಒಬ್ಬರು. ಸದಾ ಕಾಲದಲ್ಲಿಯೂ ನನ್ನ ತಂದೆಯ ಕ್ಷೇಮವನ್ನು ಆರೈಸುವ ಪರಾಕ್ರಮಶಾಲಿಗಳು. ಏನೇ ಆಗಲಿ, ನೀವುಗಳು ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸುತ್ತಿರುವೆ ಶುಭ ದಿನ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ನಾ ಬೇಡಿಕೊಳ್ಳುವೆನು. ಹೌದು ಜಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ದಕ್ಷಪತಿ ಓರ್ವ ಅರ್ಸನನ ದರ್ಶನದ ದಿನವೇ ಇಂದು ಶುಭ ದಿನ. ನೀವು ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳಬೇಕು. ನಿಶಾಪತಿ, ನಿನಗೆ ನಿನ್ನ ಪತ್ನಿಯರ ಮೇಲಿರುವ ಪ್ರೇಮವು ಅಪಾರವಾಗಿರುವುದು. ಅರಳಿರುವ ತಾವರೆಯ ಬಣ್ಣನ್ನು ಸವಿಲಿ ಬರುವ ಮರಿದುಂಬಿಗಳಂತೆ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ನನ್ನ ಪುತ್ರಿಯರಲ್ಲಿ. ನೀ ನೋಡು ಚಾಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಸಾತಾಯುಧೆ. ಸುತೆ ರೋಹಿಣಿ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಸಾತಾಯುಧೆ. ಸುತೆ ರೋಹಿಣಿ ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗ್ಯಲೇ. ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಸಾತಾಯುಧೆ. ಸುತೆ ರೋಹಿಣಿ ದಾತೆಯಾರ ಲೋಲೆ ಭಾಗ್ಯದ ಸುಶೀಲೆ. ದಾತೆಯಾರ ಲೋಲ ಭಾಗ್ಯದ ಸುಶೀಲೆ. ದಾತೆಯಾರ ಲೋಲ ಭಾಗ್ಯದ ಸುಶೀಲೆ. ದಾತೆಯಾರ ಲೋಲ ಭಾಗ್ಯದ ಸುಶೀಲೆ. ಈ ಚಂದ್ರಶೀಲೆ ಸೌಭಾಗ್ಯಲೋಲೆ. ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಸಾತಾಯುಧೆ. ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ರೋಹಿಣಿಯ ಕರಕಮಲದ ಸೋಂಕಿನಿಂದ ಧನ್ಯನಾದರು ಈ ಚಂದ್ರದೇವರು. ಹೌದು ಜಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ಶುಭ ದಿವಸ. ನೀವು ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ, ಬರುವೆನು, ಸಂತೋಷದಿಂದ ಬರುವೆನು. ರೇವತಿ, ಪುಷ್ಪವತಿ, ಚಂದ್ರಮ, ಮಾತಿನ ಸಂಭ್ರಮದಲ್ಲಿ ಮರೆತಿದ್ದ ನನ್ನ ಪುತ್ರಿಯರು ಬರುವರೆಂದು. ಎಲ್ಲಿಗರೂ ನನ್ನ ಇನ್ನುಳಿದ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು
ನಿನ್ನ ಪತ್ನಿಯರ ವಿಚಾರವೂ ನಿನಗೆ ತಿಳಿಯದೆ. ನನಗೆ ತಿಳಿಯದು. ಏನು ತಿಳಿಯದು? ನಿನ್ನ ಧರ್ಮಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು. ಕನಸಿನ ಗೋಪುರ ಚಂದ್ರಮಾ ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಆಸೆಯ ಶಿಖರ ನೆಲ ಸಮವಾಯಿತೆ. ಆಸೆಯ ಶಿಖರ ನೆಲ ಸಮವಾಯಿತೆ. ಮನದಾಸೆ ನಿರಾಸೆ ಆಯಿತೆ. ಮನವಿಂದು ಬಾಡಿದ ಹೂವಾಯಿತೆ. ಮನದಾಸೆ ನಿರಾಸೆ ಆಯಿತೆ. ಆಯಿತೆ ಆಯಿತೆ ಆಯಿತೆ. ಅಯ್ಯೋ, ಹೀಗಾದಿರೇಕೆ ಮಕ್ಕಳಿರ? ಹೀಗಾದಿರೇಕೆ? ಅಪ್ಪಾಜಿ, ನಮ್ಮ ಸಂಸಾರದ ಚಕ್ರದ ಪರಿಭವವನ್ನು ನೋಡಲು ಬಂದಿದ್ದೀರಾ ಅಪ್ಪ? ಪರಿಭವ, ಪರಿಭವ, ಪರಿಭವ. ದೇವರಾಕ್ಷಸನಿಂದ ಜಯಿಸಲು ಅಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರ್ತಕ್ಕಂಥ ದುರಧೀರನಾದ ಈ ದಕ್ಷ ಸುಜಾತಿಯರಿಗೆ ಪರಿಭವ. ಯಾವ ಮಹಾವೀರನು ಒಂದು ಉಗ್ರವಾದ ತಪಸ್ಸಿನಿಂದ ಪರಮೇಶ್ವರನನ್ನು ಮೆಚ್ಚಿಸಿ ಸಾಸಿರ ಸುಜಾತೆಯರನ್ನು ಪಡೆದು ದೇವಾನು ದೇವತೆಗಳಿಗೆ ಕೊಟ್ಟು ವಿವಾಹ ಮಾಡಿ ಅಜಯನಾಗಿರುವನೋ ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ, ಪರಿಭವ, ಪರಿಭವ. ಅಪ್ಪಾಜಿ, ನಾನೇ ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗದ ದೈವವಾದ ನಿನ್ನ ಪತಿ ಚಂದ್ರಮನನ್ನು ಕೇಳಿದೆ. ಚಂದ್ರಮ, ಇವರಾರು ನಿನ್ನ ಮುಂಗಡೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ರೇವತಿ ಮತ್ತು ಪುಷ್ಯವತಿ. ಏನು, ನನ್ನ ಸುಜಾತೆಯರಾದ ರೇವತಿ ಪುಷ್ಪವತಿಯರು ನಿನ್ನ ಧರ್ಮಪತ್ನಿಯರಲ್ಲವೇ? ಅದು ಆರಿಗೆ ಗೊತ್ತು. ಆಧಾರಿಗೆ ಗೊತ್ತು. ಜ್ಞಾಪಕದಲ್ಲಿರು ಚಂದ್ರಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮನೆಂಬ ಬೆಡಗಿಯ ಭಿನ್ನಾಣ ಹಸ್ತದಿಂದ ನಿರ್ಮಿಸಿದ್ದನ ನಿನ್ನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು, ಈ ರೋಹಿಣ ಮತ್ತು ನನ್ನ ನಡುವೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಮತ್ತು ನಿಮ್ಮಗಳ ಬಲವಂತಕ್ಕಾಗಿ ಇನ್ನುಳಿದ ನಿಮ್ಮ ಸುತೆಯನ್ನು ವರಿಸಿದನಷ್ಟೇ. ಜ್ಞಾಪಕದಲ್ಲಿರು ಚಂದ್ರಮ, ನಿನ್ನ ಪ್ರೇಮವು ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಚಂದ್ರಮ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಭಂಜನವೇ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ
ಕೊಲ್ಲುವೆನು ಸತಿ ವಂಚಕ ಚಂದ್ರಮ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡಲಾಪಿನ ಬಿಡಲಾರೆನು ಚಂದ್ರಮ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಬಡಿಯಲಿ ಆಗೋಡ ಗುಡುಗಲಿ ನಾನಿನ್ನ ಬಿಡಲಾರೆನು ಚಂದ್ರಮ. ಬಿಡಲಾರನು ಮುಕ್ಕಂಡ ಮನಹರರ ಎದುರಾಗಿ ನಿಂತ ಲೆಕ್ಕಿಸಲು ಈ ದಕ್ಷನು. ಮುಕ್ಕಂಡ ಮುರಹರರ ಎದುರಾಗಿ ನಿಂತರು ಲೆಕ್ಕಿಸನು ಈ ದಕ್ಷನು. ಕೊಲ್ಲುವನು ಸತಿ ವಂಚಕ, ನಾನಿನ್ನ ಕೊಲ್ಲುವನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ನಾನಿನ್ನ ಕೊಲ್ಲುವೆನು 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 ಸತಿ ವಂಚಕ. ಸ್ಥಿರನಾಗು, ಸ್ತಬ್ಧಳಾಗು. ಮಾಡಿದ ಪತಿ ಅಪರಾಧವನ್ನು ಕ್ಷಮಿಸು. ಪತಿ ಅಪರಾಧವನ್ನು ಕ್ಷಮಿಸು ಕ್ಷಮಿಸು. ಸಹೋದರಿಯ ಪ್ರೇಮ ವಿಘಾತಿನಿ, ಪತಿಯೊಡನೆ ಶಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತ್ಯರಿಗೆ ಪತಿಯೇ ಪರದೇವ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿಬಿಡಿ ಅಪ್ಪಾಜಿ. ಕ್ಷಮಿಸು ಕ್ಷಮಿಸು ಕ್ಷಮಿಸು. ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ಈ ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಅರಿಷ್ಟ ಕುಕುಮದ ಸೌಭಾಗ್ಯಕ್ಕಾಗಿ, ನನ್ನ ಪ್ರೇಮದ ಚಂದ್ರಮನಿಗಾಗಿ ದಯಮಾಡಿ ಪತಿದಾನವನ್ನು ಮಾಡು ಜನಕ. ಪತಿದಾನ ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಇವಳಿಂದ ಮಾಡಿಸಲೇ ಇವಳಿಂದ ಮಾಡಿಸಲೇ ಪತಿದಾನವನ್ನು. ಶಾಂತನಾಗು ದಕ್ಷ ಬ್ರಹ್ಮ. ಈ ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಒಂದು ಸಾರಿ ಪತಿದಾನ ಮಾಡು. ಪತಿದಾನ ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಂದು ಮೀರಿದ ದ್ರೋಹಿ. ಷೋಡಶ ಕಲಾವಿದನೆಂದು ಹೆಸರಾಂತ ಈ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಛೇ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದೇವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಚಂದ್ರಮ ಕಳ